ಕೃಷ್ಣ, ಈಗ ನೀನು ಬಂದ ವಿಚಾರವನ್ನು ತಿಳಿಸು. ದುರ್ಯೋಧನ, ಭೀಷ್ಮ ದ್ರೋಣಾದಿಗಳನ್ನು ನೋಡಿ ಬಹಳ ದಿನಗಳಾಗಿದ್ದವು. ಹಾಗೆ ನೋಡಿಕೊಂಡು ನೀನು ಸಮ್ಮತಿಸುವುದೇ ಆದರೆ ನಿನಗೆ ಒಂದು ಹಿತೋಕ್ತಿ ನಡೆದು ಬಂದಿರಬೇಕು. ಹಿತೋಕ್ತಿ? ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೆ ಏನನ್ನು ಬೇಕಾದ್ರೂ ಹೇಳು ಕೃಷ್ಣ. ರಾಜ್ಯದ ವಿಚಾರವಲ್ಲದಿದ್ದರೆ ನಾನಿಲ್ಲಿಗೆ ಕೈಯ ಬರುತ್ತಿದ್ದೆ. ಕೃಷ್ಣ, ಪಾಂಡವರು ಜೂಜನ್ನಾಡಿ ಸೋತು ಕಾಡಿಗೋದಾಗಲೇ ಈ ರಾಜ್ಯದ ಮೇಲಿನ ಹಕ್ಕು ಬಾಧ್ಯತೆಗಳು ನಷ್ಟವಾದವು. ಪುನಃ ಅದನ್ನು ಹೊಂದುವುದೆಂದರೆ ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷಿಯರೇ, ನಾನೆಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿ ಬಂದಿರುವೆನು. ಅವರು ಹೇಳಿ ಕಳಿಸಿರುವ ವಿಚಾರವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಇದರಲ್ಲಿ ಅಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಇನ್ನು ಮುಂತಾದ ವಿಚಾರಗಳನ್ನು ತಿಳಿಸಿ ತೀರ್ಪು ಕೊಡಬೇಕಾಗಿದೆ. ಆ ರೀತಿ ಮಾಡದಿದ್ದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ತಾವೇ ಕಾರಣರಾಗಿರುವಿರಿ. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು, ಈ ಪವಿತ್ರವಾದ ಭೂಮಾತೆಯನ್ನು ಶಾಂತಿ ಎಂಬ ಎಡಕ್ಷರದಿಂದ ಪೂಜಿಸುವಿರೋ ಅಥವಾ ಭಯಂಕರವಾದ ರಕ್ತ ಪ್ರಳಯದಿಂದ ಈ ಮಾತೃಭೂಮಿಯನ್ನು ತೋರಿಸುವಿರೋ? ಇವೆರಡರಲ್ಲಿ ಒಂದನ್ನು ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟದೂತ್ಯದಲ್ಲಿ ಪರಾಜಿತರಾದ ಸತ್ಯವಂತರು, ಧರ್ಮಶೀಲರಾದ ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರಲ್ಲವೇ? ನೀವು ಬಾಲ್ಯದಿಂದಲೂ ಅವರ ಮೇಲೆ ತೋರುತ್ತಿದ್ದ ವೈರತ್ವವನ್ನು ಮರೆಯಲು ಪಾಂಡುವಂದರು ಸದಾ ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಗೃಹದಾನ, ಕಪಟದೂತ್ಯ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿ ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಸಲ್ಲಬೇಕಾದ ಅರ್ಧ ಭಾಗಕ್ಕಾಗಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಇನ್ನು ಮುಂದಿನ ವಿಚಾರ, ಅವಿಚಾರ, ಕರ್ತವ್ಯ, ಅಕರ್ತವ್ಯಗಳನ್ನು ಪಾಲಿಸಬೇಕಾದ ಪ್ರಾಜ್ಞರಾದ ತಮ್ಮೆಲ್ಲರಿಗೂ ಸೇರಿದೆ. ನುಚಿತ ದುರ್ಯೋಧನ ನುಚಿತ ದುರ್ಯೋಧನ ಕೆಡು ನುಡಿ ನುಡಿವರೆ ಬಿಡು ಬಿಡು ಮನದೊಳು ಕೆಡು ನುಡಿ ನುಡಿವರೆ ಬಿಡು ಬಿಡು ಮನದೊಳು ತುಡುಕುವುದನುಚಿತ ದುರ್ಯೋಧನ. ಮಾಧವನವರ ಸೋದರ ಭಾವದಿ ಮಾಧವನವರ ಸೋದರ ಭಾವದಿ ಸಲವುತ್ತದಿರಲು ಭಯ ಪಡುವರೆ ಕೇಳು ಸಲವುತ್ತದಿರಲು ಭಯ ಪಡುವರೆ ಕೇಳು ನುಚಿತ ದುರ್ಯೋಧನ ದುರ್ಯೋಧನ ದುರ್ಯೋಧನ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ಪ್ರಸ್ತಾಪಿಸಿದಂತೆ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಆಧರಿಸು. ಇದೇ ನನ್ನ ಅಭಿಮತ. ಪಿತಾಮಹ. ದುರ್ಯೋಧನ, ಕೇಳನು ಬಯಸುವೆಯ ಕೇಳನ ನೀನು, ಬೇಡವ ನಿನಗೆ ಈ ಪರಿಭ್ರಾಂತಿಯೋ. ಕೇಳನು ಬಯಸುವೆಯ ಕರಿ ನೀನು, ಬೇಡವ ನಿನಗೆ ಈ ಪರಿಭ್ರಾಂತಿಯೋ. ಮೂಢಮತಿಗಳ ಮಾತನು ಕೇಳಿ, ಮೂಢಮತಿಗಳ ಮಾತನು ಕೇಳಿ ವಿವೇಕವಿಲ್ಲದ ಮಾತುಗಳಾಲಿಸಿ
ವಿವೇಕವಿಲ್ಲದ ಮಾತುಗಳಾಲಿಸಿ ಬಂದು ವರ್ಗದಿನಿ ವೇಷವ ಬೆಳೆಸಿ ಬಂದು ವರ್ಗದಿನಿ ವೇಷವ ಬೆಳೆಸಿ ಜಯಿಸಲಾರೆ ಕೀರ್ತಿಯ ನೀನು ಜಯಿಸಲಾರೆ ಕೀರ್ತಿಯ ನೀನು ಕೇಳನು ಬಯಸುವೆಯ ಕೇಳನ ನೀನು ಬೇಡವೋ ನಿನಗೆ ಈ ಪರಿಭ್ರಾಂತಿಯೋ ದುರ್ಯೋಧನ ಶ್ರೀ ಕೃಷ್ಣ ಪರಮಾತ್ಮನ ಸಂದೇಶವು ಪಿತಾಮಹ ಭೀಷ್ಮರ ಆದೇಶವು ನನ್ನ ಉದ್ದೇಶವು ಒಂದೇ ಆಗಿರೋದು. ಇನ್ನಾದರೂ ಯುದ್ಧದ ಚಿಂತೆಯನ್ನು ಬಿಟ್ಟು ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸಂತೋಷದಿಂದಿರು. ನೀವು ಪಾಂಡವರು ಸಹೋದರರಲ್ಲವೇ? ನಿನ್ನ ವೃದ್ಧ ಜನನಿ ಜನಕರಿಗೆ ಸಂತೋಷವನ್ನುಂಟು ಮಾಡು. ದುಂಬೋದೆಗೆ ಕಿವಿ ಕೊಡಬೇಡ. ಇದೇ ನನ್ನ ಅಭಿಮತ. ದುರ್ಯೋಧನ ಯಾರು ಯಾರದು? ಓ ಚಿಕ್ಕಪ್ಪ ವಿದುರ ಮಹಾಶಯರು. ನನಗೆ ಉಪದೇಶ ಮಾಡುವುದರಲ್ಲಿ ನೀವು ಸಹ ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋದನ. ಹೌದು, ನನ್ನದು ಅರಣ್ಯ ರೋದನವೇ. ನಿನ್ನಂಥವನಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಆದರೆ ಏನು ಮಾಡಲಿ, ಕೆಡುವವರನ್ನು ನೋಡಿದಾಗ ನಮ್ಮ ಬುದ್ಧಿ ಹೇಳುವುದೇ ನಮ್ಮಂಥ ಹಿರಿಯರಾದ ಕರ್ತವ್ಯ. ಈ ರಾಜ್ಯವೆಲ್ಲವೂ ನೀನೇ ಅನುಭವಿಸು. ನಿನಗೆ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿ ಪಾಠವನ್ನ ಆ ಪಾಂಡವರಿಗೆ ಹೇಳಿಲ್ಲಬೇಕೆ? ನಿನಗಾಗಲಿ, ಕೃಷ್ಣನಿಗಾಗಲಿ, ಕುರು ಪಿತಾಮಹರಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದ್ವೇಷಗಳು ಕಂಡುಬರುತ್ತವು. ಆ ಪಾಂಡವರು ನಿರ್ದೋಷಿಗಳೇ. ಕುಂತಿ ಪುತ್ರರ ಪಕ್ಷಪಾತಿಗಳಾದ ನೀವು ನಿಮ್ಮಗಳ ಸ್ವಭಾವಕ್ಕೆ ಸರಿಯಾದದನ್ನೇ ಹೇಳುತ್ತಿದ್ದೀರಿ. ಕೃಷ್ಣ, ಮುಕುಂದ, ಮಹಾನುಭಾವನಾದ ನೀನು ನಿನ್ನ ದ್ಯೂತತ್ವವನ್ನು ಬಹಳ ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ಈ ನಿನ್ನ ಮರಳು ಮಾತುಗಳಿಗೆ ಒಡಂಬಡುವ ಬುದ್ಧಿಹೀನನು ಈ ದುರ್ಯೋಧನನಲ್ಲ. ಇದು ಶುದ್ಧ ಶಕ್ತಿಯನ್ನ ರಕ್ತ ವಿನಃ ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಇಷ್ಟೊಂದು ಅಪಮಾನವೇ ದುರ್ಯೋಧನ. ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ, ದುರಾಭಿಮಾನವೇ ಸರಿಯಾಗಿ ಆಲೋಚನೆ ಮಾಡು ಕೌರವೇಶ್ವರ. ಸಾಕು ಮಾಡು ನಿನ್ನ ವಾಕ್ಪಟುತ್ವ. ಇದನ್ನು ನಾನು ಮೊದಲೇ ಚೆನ್ನಾಗಿ ಬಲ್ಲೆ. ಏನೆಂದೇ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ, ದುರಾಭಿಮಾನವೇ ಕೃಷ್ಣ. ಭಲೆ ಭಲೆ, ತುಂಬಾ ಚೆನ್ನಾಗಿ ಹೇಳಿದೆ ಕೃಷ್ಣ. ಆದರೆ ಅದು ಹಾಗಲ್ಲ. ಹೇಳುವೆನು ಕೇಳು ಕೃಷ್ಣ. ಈ ಕೆಚ್ಚದೆಯ ಕೌರವೇಶ್ವರನ್ನು ಕೊಲ್ಲಬೇಕೆಂದುಕೊಂಡನಲ್ಲವೇ ಆ ನಿನ್ನ ಪುಂಡ ಭೀಮ, ಅದು ಅದು ದುರಾಗ್ರಹ. ಲೋಕೈಕ ವೀರನಾದ ಎನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದುಕೊಂಡನಲ್ಲವೇ ಆ ನಿನ್ನ ಪ್ರಾಣಸಕ ಪಾರ್ಥ, ಅದು ಅದು ದುರಂಕಾರ. ದಿಕ್ಕೆಟ್ಟು ದಿಕ್ಕಾಪಾಲರಾಗಿ ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಮಾಡಿದರಲ್ಲ ಆ ಮೂಢ ಪಾಂಡವರು, ಅದು ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನರನ್ನು ಪುಡಿಗೈದು ಇಡೀ ಭರತಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂದು ಯೋಜನೆ ಮಾಡಿಕೊಂಡಿರುವಲ್ಲ ಆ ನಿನ್ನ ಹೇಳಿ ಪಾಂಡವರು, ಅದು ಅದು ದುರಾಶಯ. ನಾವೇ ಸಮರ್ಥರು, ಶಕ್ತಿಶೀಲರು ಎಂದು ಜಂಬ ಕೊಚ್ಚಿಕೊಳ್ತಾ ಬೀರುತ್ತಿರಲ್ಲ ನಿನ್ನ ಗತಿಗೆಟ್ಟ ಪಾಂಡವರು, ಅದು ಅದು ದುರಾಭಿಮಾನ. ಎಚ್ಚೇನು ಕೃಷ್ಣ, ನೀವು ಯಾರು ಏನು ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾಗದು, ಚಲಿಸಲಾಗುವುದಿಲ್ಲ. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಹೊರಡು ಕೃಷ್ಣ. ಕೃಷ್ಣ, ಅಣ್ಣನ ಮಾತುಗಳೆಲ್ಲವೋ ನನಗೊಪ್ಪಿದವು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆಯು
ಇಂತಹ ಬಿರುನುಡಿಗಳಿಂದ ಏನೋ ಪ್ರಯೋಜನ ಇಲ್ಲ ಕೃಷ್ಣ, ಏನೋ ಪ್ರಯೋಜನವಿಲ್ಲ. ಹೇಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಮೊದಲು ಬೇಸರವು. ಹೇಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಮೊದಲು ಬೇಸರವು. ಬೇಡ ಬೇಡ ಮೊದಲು ಬೇಸರವು, ಬೇಡ ಬೇಡ ಮೊದಲು ಬೇಸರವು. ನಾಡು ತೊರೆಯದು ಕಾಡಿದೋಗಲಿ ಸೇರಲಾಗದ ರಾಜ್ಯಗಳು. ನಾಡು ತೊರೆಯದು ಕಾಡಿದೋಗಲಿ ಸೇರಲಾಗದ ರಾಜ್ಯಗಳು. ಭ್ರಷ್ಟ ಪಾಂಡವರ ಮುಷ್ಟಿಯಿಂದಲೇ, ಭ್ರಷ್ಟ ಪಾಂಡವರ ಮುಷ್ಟಿಯಿಂದಲೇ ಮೆಟ್ಟಿ ನಡೆಯುವೆ ದರೆಯೊಳಗೆ, ಮೆಟ್ಟಿ ನಡೆಯುವೆ ದರೆಯೊಳಗೆ, ಮೆಟ್ಟಿ ನಡೆಯುವೆ ದರೆಯೊಳಗೆ. ಹೇಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು, ಬೇಡ ಬೇಡ ಬಲು ಬೇಸರವು. ಕೃಷ್ಣ, ಉಕ್ಕಿ ಬರುವ ಆಕ್ರೋಶವನ್ನು ಮೆಟ್ಟಿ ನಿಲ್ಲಬಲ್ಲೆ, ಎದುರು ಬಿದ್ದ ಎದುರಾಳಿಗಳ ಸೋಕ್ಕನ್ನಡಗಿಸಬಲ್ಲೆ. ಆದರೆ ಇಂತಹ ನುಡಿಗಳನ್ನು ಮಾತ್ರ ಸಹಿಸಲಾರೆ. ಕೃಷ್ಣ, ದಿಕ್ಕೆಟ್ಟು ದಿಕ್ಕಾಪಾಲಾಗಿರುವ ಆ ನಿನ್ನ ಪಾಂಡವರ ಸೇನಾ ಸಮೂಹವನ್ನು ಕಾಲಾಕಿ ಬಿಡಬಲ್ಲ ಗಂಡು ಗರಿಗಳು ನಾವೆಂದು ತಿಳಿ. ಆ ನಿನ್ನ ಬಂಡ ಭೀಮನ ರುಂಡವನ್ನು ಚೆಂಡಾಡಿ ಗುಂಡಿಗೆ ಬಿಸಿ ರಕ್ತ ಇರಲು ನಾವು ಸದಾ ಸಿದ್ಧರಾಗಿದ್ದೇವೆ. ಹೋಗು, ಸಾಮಾಡವೇ ಸಿದ್ಧ. ಭಲೆ ಭಲೆ ಸಹೋದರ. ಕೃಷ್ಣ, ಹಿಡಿಯುತ್ತಕೊಳ್ಳೆ, ಬಡ ಗೆಳತರ ಹಿಡಿಯುತ್ತಕೊಳ್ಳೆ. ಕೃಷ್ಣ, ಕೊಟ್ಟುತ್ತದೆ ಮನರೋಷದೆ, ಭಟ್ಟುತ್ತೆ ಅವನನ್ನು ದ್ವೇಷದೆ. ಕೊಟ್ಟುತ್ತದೆ ಮನರೋಷದೆ, ಭಟ್ಟುತ್ತೆ ಅವನನ್ನು ದ್ವೇಷದೆ. ಕೊಟ್ಟುದ ಬೆಟ್ಟದ ಪೊಡೆ ಪೊಡೆ ಹೊಟ್ಟುತ್ತ, ಕೊಟ್ಟುದ ಬೆಟ್ಟದ ಪೊಡೆ ಪೊಡೆ ಹೊಟ್ಟುತ್ತ. ಬಡ ಬಡ ಗೆಳತರ ಹಿಡಿಯುತ್ತಕೊಳ್ಳೆ, ಬಡ ಬಡ ಗೆಳತರ ಹಿಡಿಯುತ್ತಕೊಳ್ಳೆ. ಕೃಷ್ಣ, ಪಾಂಡವಿ ಮನ ಸೀಗೆ ಗಂಡು ಬಲಿಯಂತು ಗೋಡೆ. ಪಾಂಡವಿ ಮನ ಸೀಗೆ ಗಂಡು ಬಲಿಯಂತು ಗೋಡೆ. ಖಂಡಿಸಿ ದಂಡಿಸಿ ಮಂಡಲದೊಳಗೆ, ಖಂಡಿಸಿ ದಂಡಿಸಿ ಮಂಡಲದೊಳಗೆ. ಬಡ ಬಡ ಕೆಡುಕರ ಹಿಡಿಯುತ್ತಕೊಳ್ಳೆ, ಬಡ ಬಡ ಕೆಡುಕರ ಹಿಡಿಯುತ್ತಕೊಳ್ಳೆ. ಕೃಷ್ಣ, ಕುಲಛಲವೆಂಬ ಗದೆ ಇರುವ ಪಂಥ ಆ ನಿನ್ನ ಬಂಡ ಭೀಮನ ಬಿಸಿ ರಕ್ತವನ್ನು ಪಾನ ಮಾಡದೆ ಕೊನೆಗೊಳ್ಳದು. ಎದುರು ಬಿದ್ದ ಎದುರಾಳಿಗಳ ಕುತ್ತಿಗೆ ಕಿತ್ತಗೆದು ಸೊಕ್ಕನ್ನೊಡಗಿಸಲಿದ್ದರೆ ನಾನು ಸಿಂಧು ರಾಜನೇ ಅಲ್ಲ. ಹೋಗು, ಸಮರವೇ ಸಿಂಧು. ಭಲೆ ಭಲೆ ಸಿಂಧು ರಾಜ. ಕರ್ಣ, ಇದಕ್ಕೆ ನಿನ್ನ ಅಭಿಮತ? ಕೃಷ್ಣ, ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಕಡುವೈರಿ ಅರ್ಜುನನ ಮೇಲಿನ ನನ್ನ ಹಗೆ ತೀರದ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ಕೃಷ್ಣ, ಕರ್ಣ, ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸಾಮಾನ್ಯವಾದುದು, ನಮ್ಮಂತಹ ವೀರರಿಗಲ್ಲ. ಕರ್ಣ, ನೀನು ಸಹ ಇವರಂತೆಯೇ ಮಾತನಾಡುತ್ತಿರುವೆಯಲ್ಲ. ಅರ್ಜುನನ ಮೇಲಿನ ವೈಯಕ್ತಿಕ ದ್ವೇಷಕ್ಕಾಗಿ ಇಡೀ ಕ್ಷತ್ರಿಯ ಕುಲವನ್ನೇ ನಾಶ ಮಾಡಲು ಯತ್ನಿಸುತ್ತಿರುವೆಯಾ? ಇದೆಂತ ಸ್ವಾರ್ಥಾಭಿಮಾನ ಕರ್ಣ. ಏನು ಹೇಳಿದೆ ವಾಸುದೇವ? ನನ್ನದು ಸ್ವಾರ್ಥವೇ? ಆಗಲ್ಲ, ಹೇಳುವನು ಕೇಳು. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ.
ದೂತನಾಗಲು ಏಕೆ ದಾತನಾದೆ ಹಿತವಾ ಮರೆತರೆ ಕೆಣಕಿ ಫಲಿಸುವುದೇ ಮುನ್ನ ಬರುವುದೋ ವೀರ ಸಮರ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೇ ಮಾಮ ವಲ್ಲಭನೇ ಕೃಷ್ಣ ಪಾಂಡು ತನಯಾರು ದುರದೊಳು ಕೆಣಕದೆ ಪಾಂಡು ತನಯಾರು ದುರದೊಳು ಕೆಣಕದೆ ಸಂಧಿಯ ನಾಟಕ ಆಡಲು ಕಳುಹಿದರೆ ಕೃಷ್ಣ ಸಂಧಿಯ ನಾಟಕ ಆಡಲು ಕಳುಹಿದರೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೇ ಭಾಮ ವಲ್ಲಭನೇ ಕೃಷ್ಣ ಹಠವಂತರು ನಾವು ದಿಡವಿದು ನೀ ಕೇಳು ಹಠವಂತರು ನಾವು ದಿಡವಿದು ನೀ ಕೇಳು ಹಠವಂತರು ನಾವು ಕೃಷ್ಣ ಮಾಧವ ಹಠವಂತರು ನಾವು ದಿಟವಿದು ನೀ ಕೇಳು ಹಠವಂತರು ನಾವು ದಿಟವಿದು ನೀ ಕೇಳು ದುರದಳು ಪಾರ್ಥನ ಚಿರ ಕಡಿದಿಡಿಯುವೆ ದುರದಳು ಪಾರ್ಥನ ಚಿರ ಕಡಿದಿಡಿಯುವೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೇ ಭಾಮ ವಲ್ಲಭನೇ ಕೃಷ್ಣ ಪಾಂಡವರ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆ ಅಲ್ಲವೇ ಆ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನ ದನಗಳನ್ನು ಅರ್ಪಿಸುವ ಧರ್ಮವು ಎಷ್ಟೋ ಮೇಲು ಯದುಪತಿ ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತ ಒಪ್ಪುವುದಿಲ್ಲ ಬಲೇ ಬಲೇ ಅಂಗದೀಪ ಯಾದವಾಗ್ರಣಿ ಗಂಟಲು ಬಿಗಿದಂತ ಈ ನಿನ್ನ ದರ್ಪದ ನುಡಿಗಳಿಂದ ಓಹೋ ಮೇರೆ ಮೀರಿತು ಈ ಮದೋನ್ನತ್ಮರೊಡನೆ ಮಾತನಾಡುವುದೇ ಅನುಚಿತ ಆದರೂ ಒಂದು ಮಾತನಾಡುವನು ಕೇಳು ಕೌರವೇಶ್ವರ ಭಾರತ ಭೂಮಿ ಸಜೈಸಿ ದುರಾಸ ಭಾರತ ಭೂಮಿ ಸಜ
ಜಯಿಸಿ ದುರಾಸ ಸಮಾನ ಸೌರ್ಯ ಸಾಸದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮಿ ಸಜಯಿಸಿ ದುರಾಸ ಜಯಿಸಿ ದುರಾಸ ಕರೆಸಿಗನಿ ನಿನ್ನನು ಜಾತರ ಕರೆಸಿಗನಿ ನಿನ್ನನು ಜಾತರ ಧರೆಯಲಿತ್ತು ಖ್ಯಾತಿ ಪಡೆ ಧರೆಯಲಿತ್ತು ಖ್ಯಾತಿ ಪಡೆ ಸುಖಿಯ ಭೂಮೀರ ವೈರವನೆ ನೀಗಿ ನೀ ತೈರಣೆಯ ತಾಳೈ ವೈರವನೆ ನೀಗಿ ನೀ ತೈರಣೆಯ ತಾಳೈ ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣೈತ ನೆನೆಸಿ ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣೈತ ನೆನೆಸಿ ಕೊರೆ ಈಗಲೆಯ ಭಾರತ ಭೂಮಿ ಸಜಯಿಸಿ ದುರಾಸ ಸಮಾನ ಸೌರ್ಯ ಸಾಸದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮಿ ಸಜಯಿಸಿ ದುರಾಸ ಜಯಿಸಿ ದುರಾಸ. ದುರ್ಯೋಧನ, ಈ ನಿನ್ನ ಗುರಿಯರು ಬಂಧುಗಳು ಸಹೋದರರು ಇವರನ್ನೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವುದೇ ಏಕೆ? ಇದರಲ್ಲಿ ನನ್ನ ತಪ್ಪೇನಿದೆ ಯದುರಾಜ? ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲ ಧ್ವಂಸ ಮಾಡುವುದೇ ಏಕೆ? ಈಗಲೂ ಪಾಂಡವರಿಗೆ ಅರ್ಧ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದರೂ ಹೋಗಲಿ, ಇಂದ್ರಪ್ರಸ್ಥಾದಿಗಳಾದ 5 ಗ್ರಾಮಗಳನ್ನು ಕೊಡು. ಶಾಂತಿ ಚಿತ್ತರಾದ ಪಾಂಡವರು ಅದರಿಂದಲೇ ತೃಪ್ತಿ ಹೊಂದುವರು. ಈ ದಾನವ ವಿಜಯ ಅಧಿಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ಯಾರ ಸಲುವಾಗಿಯೋ? ನಿಮ್ಮಗಳ ಸಲುವಾಗಿ ಮುಂದೊಳಗುವ ಭೀಕರ ಯುದ್ಧದಲ್ಲಿ ಈ ಮಾನವ ಕೋಟಿ ಜೀವರಾಶಿಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುತ್ತಿರನು. ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ತಪ್ಪೇನಿದೆ ಯದುರಾಜ? ಪಾಂಡವರು ಜೂಜನ್ನಾಡಿ ಸೋತು ಕಾಡಿಗೆ ಹೋಗಿದ್ದು ನನ್ನ ತಪ್ಪು. ಸತ್ಯವಾಕ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಕೇಳು ವಾಸುದೇವ, ಕೇಳು. ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತು ಮತ್ಯಾರಿಂದಲೂ ಸಾಧ್ಯವಿಲ್ಲ. ಇನ್ನು ಪಾಂಡವರು ಶಾಸ್ತ್ರ ಧರ್ಮವಿರುವುದೇ ಏಡಿ ಪಾಂಡವರಲ್ಲಿ ಕೃಷ್ಣ. ಶಾಸ್ತ್ರ ಧರ್ಮವಿರುವುದೇ ಏಡಿ ಪಾಂಡವರಲ್ಲಿ ರೂಢಿಯ ಅವರಲ್ಲಿಂದು ತೀರ ನಿರ್ಭರ ಮೂಢತನವಿದಲ್ಲವೇ ಸಂಧಿಯಾಂತಕ್ಕೆ ಮೂಢತನವಿದಲ್ಲವೇ ಈ ಸಂಧಿಯಾ ಬಯಕೆ ಅರಿತ ನೀ ಅದನ್ನೆಲ್ಲವ ಅರಿತ ನೀ ಅದನ್ನೆಲ್ಲವ ಭ್ರಾಂತು ಮೂಡಿವೆಯ ಮುಕುಂದ ಭ್ರಾಂತು ಮೂಡಿವೆಯ ಮುಕುಂದ. 5 ಗ್ರಾಮಗಳು ಬೇಕೆ ವಾಸುದೇವ? 5 ಗ್ರಾಮಗಳು. ಹಿಂದೆ ಭಿಕ್ಷೆ ಬೇಡುತ್ತಿದ್ದ 50 ಗ್ರಾಮಗಳು ಆ ಪಾಂಡವರಿಗೆ ಸದಾ ಸಿದ್ಧವಾಗಿವೆ. ಪಾಂಡವರು ಅಲ್ಲಿಗೆ ಹೋಗಲಿ, ಭಿಕ್ಷಾ ಪಾತ್ರೆಯನ್ನೇ ಕೊಡಿಸುತ್ತೇನೆ. ಧರ್ಮ ಬಿರುದು ಪಾಂಡವರಿಗೆ ಭಿಕ್ಷಾ ವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬಿರುದುಗಳಾದ ಅವರ ಕೈಲಿ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುತ್ತಿರುವೆ ಜನಾರ್ದನ, ಯುದ್ಧದ ಭಯವನ್ನು ತೋರುತ್ತಿರುವೆಯ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಹೊರತಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾರನು, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ನೀನು ಅದನ್ನೇ ಹೊಂದುವೆ. ಆದರೆ ಇದು ನಿಂದವಲ್ಲ, ಭಯಂಕರವಾದ ಆತ್ಮಹತ್ಯೆ, ಪಾಪಾಶಯ,
ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಏನೆಂದು ಕೇಳಿದೆಯಾ? ನಿನ್ನ ಅಪರಾಧಗಳು ಅಗಣ್ಯ, ಅನಂತ, ಅಬೋಧ. ರಾಜಸುಯಾಗದಲ್ಲಿ ಪಾಂಡವರ ಸಪ್ಪಂತನ್ನು ನೋಡಿ ಕರುಪಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದೂತೆ ಕೆಳೆದೊಂದನ್ನು ಮರೆತೆಯಾ? ಸಹೋದರರ ಪತ್ನಿ ಎಂದು ಅರಿಯದೆ ತುಂಬಿದ ರಾಜಸಭೆಯಲ್ಲಿ ನೀನು ಮಾಡಿದ ಅವ್ಯಾಚ ಅಪರಾಧಗಳು ಪ್ರಳಯದ ಧೂಮಕೇತುವಿನಂತೆ ನಿನ್ನನ್ನು ಹಿಂಬಾಲಿಸುತ್ತಿವೆ ಎಂದು ನೆನಪಿನಡು. ವಾರಣಾವತಾರದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ದುಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನು ಮರೆತವೆಯಾ? ಈಗಲೂ ದುರ್ಕಬೇಡ. ಭೀಮನಿಗೆ ಒಂದು ಗ್ರಾಮವನ್ನು ಕೊಡು. ಶಾಂತಿಚಿತರಾದ ಪಾಂಡವರು ಅದರಿಂದಲೇ ತೃಪ್ತಿ ಹೊಂದುವರು. ಈ ಭೀಷ್ಮ ದ್ರೋಣಾದಿ ಗುರು ಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸಲಾರದು. ಅದು ನಿನ್ನ ಭ್ರಮೆ. ಮಾಧವ, ಮುಕುಂದ, ನಿನ್ನಂತರಂಗವನ್ನು ಅರ್ಥ ಮಾಡಿಕೊಂಡ ಈ ಛಲದಂಕಮಲ್ಲನು ಜನರ ದೃಷ್ಟಿಯಲ್ಲಿ ಬುದ್ಧಿಹೀನನಾದರೂ ನಿನ್ನ ದೃಷ್ಟಿಯಲ್ಲಿ ಬುದ್ಧಿಹೀನಂತಾಗುವನು. ಕೃಷ್ಣ, ಜನಾರ್ದನ, ಕೆಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಕೆಚ್ಚದೆ ಕಟ್ಟಾಳು ಚಂದ್ರಕುಲ ಚಕ್ರೇಶ್ವರನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ನಿನ್ನ ಪಾಂಡವರ ಸತಿ, ನನ್ನ ಸಹೋದರಿ ಪಾಂಚಾಲಿ. ಪಾಂಚಾಲಿ ಹಂದೇ ದೊಡ್ಡ ಬಣ. ಭೂತ ಪ್ರೇತ ಪಿಶಾಚಿಗಳಿಗೊಡೆಯನಾದ ಭೂತನಾಥೇಶ್ವರನೇ ಬಂದರು ಸರಿ. ಕಲಿಹಂಸನ್ನು ಉದ್ಭವಿಸಿರುವಂತಹ ಈ ಕುರು ಸಾಮ್ರಾಜ್ಯವು ರಕ್ತದ ಮಡಿಯಿಂದ ಕೊಚ್ಚಿ ಹೋದರು ಸರಿ. ಅಷ್ಟೈಶ್ವರ ಸಂಪನ್ನ ಅಭಿಮಾನದನ್ನೆಂಬ ನಾನು ಮಚಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರು ಸರಿ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೆಟ್ಟರು ಇದೇ ನನ್ನ ಕಟ್ಟ ಕಡೆಯ ನಿರ್ಧಾರ. ಕೆಟ್ಟರು ಸರಿಹದೆಗಳದೆ ಬಿಟ್ಟು ಕೊಡಲು ಕೊರು ಭೂಮಿಯನ. ಹೌದು ಮಾನವ, ಕೆಟ್ಟರು ಸರಿಹದೆಗಳದೆ ಬಿಟ್ಟು ಕೊಡಲು ಕೊರು ಭೂಮಿಯನ. ಹಟ್ಟ ಹಾಸದಿಂದ ಭುಜವ ತೊಟ್ಟಿ ಮೆಟ್ಟಿ ಮೆರವೆ ವೈರಿ ಕುಲವ. ಹಟ್ಟ ಹಾಸದಿಂದ ಭುಜವ ತೊಟ್ಟಿ ಮೆಟ್ಟಿ ಮೆರವೆ ವೈರಿ ಕುಲವ. ಕಡೆಯ ನಿರ್ಧಾರ ಬೇಡುವೆ ಜನಮತಿ ಪಾಂಡವರೊಡೆಯವೆ ಕೇಳು. ಕಡೆಯ ನಿರ್ಧಾರ ಬೇಡುವೆ. ಗುರುಬಲರಾಮರ ಬೆಂಬಲವಿರಲು ಛಲವನ್ನು ಬಿಡದ ನೆಲವನ್ನು ಕೊಡೆನು. ಹೌದು ಮಾನವ, ಗುರುಬಲರಾಮರ ಬೆಂಬಲವಿರಲು ಛಲವನ್ನು ಬಿಡದ ನೆಲವನ್ನು ಕೊಡೆನು. ಆಕಾಶ ಭೂಮಂಡಲವ ಹೋಗೆದು ಬಾಯಿ ಬಿಡಿಯಲಿ. ಆಕಾಶ ಭೂಮಂಡಲವೇ ಹೋಗೆದು ಬಾಯಿ ಬಿಡಿಯಲಿ. ರಾಜ್ಯವನ್ನು ಬಯಸುವವರು ಹೆಣ್ಣಳು ಯುದ್ಧ ಮಾಡಿ ಗೆದ್ದು ಪಡೆಯಲಿ. ರಾಜ್ಯವನ್ನು ಬಯಸುವವರು ಹೆಣ್ಣಳು ಯುದ್ಧ ಮಾಡಿ ಗೆದ್ದು ಪಡೆಯಲಿ. ಕಡೆಯ ನಿರ್ಧಾರ ಬೇಡುವೆ ಜನಮತಿ ಪಾಂಡವರೊಡೆಯದೆ ಕೇಳು. ಕಡೆಯ ನಿರ್ಧಾರ ಬೇಡುವೆ. ಹೌದು ಕೃಷ್ಣ, ನೀ ಬದ್ಧ ಸಮಪಾತಕವಾದರೆ ಪಾಂಡವರಿಗೆ ಸಮಪಾತವ ಕೊಡಿಸಲು ನೀ ಬದ್ಧ ಸಮಸಾಧಕವಾಗಲು ತನ್ನ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಬದ್ಧ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಅಲ್ಲವೇ ಮಾಧವ? ಹಾಗಾದರೆ ಹೇಳುವೆನು ಕೇಳು. ಸಂಧಾನಕ್ಕಾಗಿ ಬಂದ ಹತ್ತಿಯ ಸಭೆಯನ್ನು ಸತ್ಕರಿಸಲಿರುವೆವು. ಸಂಧಾನಕ್ಕಾಗಿ ಬಂದ ಹತ್ತಿಯ ಸಭೆಯೆಂದು ಸತ್ಕರಿಸಲಿರುವೆವು. ಕಡೆಯ ನಿರ್ಧಾರ ಬೇಡುವೆ ಜನಮತಿ ಪಾಂಡವರೊಡೆಯಲೆ ಕೇಳು. ಕಡೆಯ ನಿರ್ಧಾರ ಬೇಡುವೆ. ಕಡೆಯ ನಿರ್ಧಾರ ಬೇಡುವೆ. ಕಡೆಯ ನಿರ್ಧಾರ ಬೇಡುವೆ. ಒಂದು ಗ್ರಾಮ ಬೇಕೆ ವಾಸುದೇವ? ಒಂದು ಗ್ರಾಮದಲ್ಲಿ ಒಂದು ಗೋವಿನ ಪಾದತಳದಲ್ಲಿ ಒಂದು ಸೂಜಿ ಮುಳ್ಳು ಮುರಿಯುವಷ್ಟು ಸ್ಥಳವನ್ನು ಕೊಡಲಾಗುವುದಿಲ್ಲ. ಛಲತೊಟ್ಟು ಮಾಡುವನು ಯುದ್ಧ ಖಡಾಖಡಿ. ಸತ್ತರೆ ವೀರಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು, ಇದೇ ನನ್ನ ಕಟ್ಟ ಕಡೆಯ ನಿರ್ಧಾರ.
ಯುದ್ಧಕ್ಕೆ ಬೇಕಾಗುವ ಸಲಕರಣೆಗಳನ್ನು ಅಣಿ ಮಾಡಿಕೊಡುವಂತೆ ಹೇಳಿಬಿಡು. ಹೊರಡು ಕೃಷ್ಣ. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ? ಯದುವಂಶ ಕಳಂಕ ಸ್ವರೂಪನೇ. ದುರ್ಯೋಧನ, ನನ್ನ ಮಾತುಗಳು ನಿನಗೆ ಒಂದೂರಿಸುವುದಿಲ್ಲ. ಭೀಮನ ಗದಾಯುಧವನ್ನು, ಅರ್ಜುನನ ಬಾಣಗಳನ್ನು ಎದುರು ನೋಡುತ್ತಿರುವನು. ನಾನೀಗಲೇ ಪಲಾಯನ ಮಾಡುವೆ. ಇನ್ನೆಲ್ಲಿಗೆ ಪಲಾಯನ? ನಿಲ್ಲು ವಂಚಕ. ದರ್ಪದಿಂದ ಮೆರೆಯಬೇಡ ಬೈ ದುರ್ಯೋಧನ, ದರ್ಪದಿಂದ ಮೆರೆಯಬೇಡ ಬೈ, ದರ್ಪದಿಂದ ಮೆರೆಯಬೇಡ ಬೈ ಅಂದನಾಗದೆ ಮುಂದಾಲೋಚಿ ಕುಂಠಿತ, ಅಂದನಾಗದೆ ಮುಂದಾಲೋಚಿ ಕುಂಠಿತ, ಸಂಧಿಗಾಗಿ ಬಂದವರ ನೊಂದಿಪುದನುಚಿತ, ಸಂಧಿಗಾಗಿ ಬಂದವರ ನೊಂದಿಪುದನುಚಿತ. ದರ್ಪದಿಂದ ಮೆರೆಯಬೇಡ ಬೈ ದುರ್ಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ಪದೇ ಪದೇ ಹದೇ ವಿಷಯ ಒದರಲಿಲ್ಲ ಮಾಧವ, ಪದೇ ಪದೇ ಹದೇ ವಿಷಯ ಒದರಲಿಲ್ಲ ಮಾಧವ. ಹಣದ ನುಡಿಗಳು ರಕ್ತದ ಕಣಕಣವು ಕುಣಿದು, ಹಣದ ನುಡಿಗಳು ರಕ್ತದ ಕಣಕಣವು ಕುಣಿದು ರಣದೊಳವರು ಮಣಿಸಲು ಪರತೊಟ್ಟಿರುವೆ. ರಣದೊಳವರನ್ನು ಮಣಿಸಲು ಪಡತೊಟ್ಟಿರುವೆ. ಕೆರಳಿದ ಕೇಸರಿಯ ಕೆರಳಿ, ಕೆರಳಿದ ಕೇಸರಿಯ ಕೆರಳಿ, ಪದೇ ಪದೇ ಹದೇ ವಿಷಯ ಒದರದಿಲ್ಲ ಮಾಧವ. ಮೆರೆಯಬೇಡ ಬೈ ದುರ್ಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ಕಣಗಳು ನಿನ್ನ ಸೊಕ್ಕಡಗಿಸುವ ಮಹಾಬಲಾಢ್ಯರು ಗಳಿಯರೈ. ಕಣಗಳು ನಿನ್ನ ಸೊಕ್ಕಡಗಿಸುವ ಮಹಾಬಲಾಢ್ಯರು ಗಳಿಯರೈ. ಅವರ ಕ್ರೋಶವ ಶಮನಗೊಳಿಸಲು, ಅವರ ಕ್ರೋಶವ ಶಮನಗೊಳಿಸಲು ನಿನಗೆ ನೀಡಿಯನು ಸಂಧಿಸು ಯೋಗವ, ನಿನಗೆ ನೀಡಿಯನು ಸಂಧಿಸು ಯೋಗವ. ಉಲ್ಲಾಸ ಪಡು ನೀ, ನಿಲ್ಲಿಸ ಮುಕುಂದ ನಿನ್ನ ಹಣಕದ ನುಡಿಗಳ, ನಿಲ್ಲಿಸ ಮುಕುಂದ ನಿನ್ನ ಹಣಕದ ನುಡಿಗಳ. ಕೆರಳಿ ಕೌರವರ ಕ್ರೋಧಾಗ್ನಿಯು ಸಲ್ಲದ ಮಾತುಗಳಾಡಿ ಸಲ್ಲದಗಿಸಿಕೊಳ್ಳವೆ. ಕೆರಳಿ ಕೌರವನ ಕ್ರೋಧಾಗ್ನಿಯು ಸಲ್ಲದ ಮಾತುಗಳಾಡಿ ಸಲ್ಲದಗಿಸಿಕೊಳ್ಳಬೇಡ. ಯಾರಿಹರೋ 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 ಈ ಛಲದಂತ ಮಲ್ಲನೊಡನೆ ಹೋರಾಡಿ ಗೆಲ್ಲುವರು. ಪುರುಷೋತ್ತಮರು ದುರಹಂಕಾರವ ನೋಡಿದೆಯಾದೊಡೆ ನೀ, ಪುರುಷೋತ್ತಮರು ದುರಹಂಕಾರವ ನೋಡಿದೆಯಾದೊಡೆ ನೀ. ಋಷದಿಂದೊಳೆವ ಗುರು ಸಿಂಹಾಸನ, ಋಷದಿಂದೊಳೆವ ಗುರು ಸಿಂಹಾಸನ, ಕ್ಷಣದೋಳ್ ಅತಪತನ. ಇನ್ನಿವನನ್ನು ಈ ಸಭೆಯಳು ಮನ್ನಿಪದನುಚಿತ, ಇನ್ನಿವನನ್ನು ಈ ಸಭೆಯಳು ಮನ್ನಿಪದನುಚಿತ. ಸಮಯ ವ್ಯರ್ಥಗೊಳಿಸದೆ ಹಾವರಿಸಿದ ದೂತನ, ಸಮಯ ವ್ಯರ್ಥಗೊಳಿಸದೆ ಹಾವರಿಸಿದ ದೂತನ. ದರ್ಪದಿಂದ ಮೆರೆಯಬೇಡ ಬೈ ದುರ್ಯೋಧನ, ದರ್ಪದಿಂದ ಮೆರೆಯಬೇಡ ಬೈ. ದುರ್ಯೋಧನ, ದುರ್ಯೋಧನ, ಈ ನಿನ್ನ ವರ್ತನೆಯು ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ತಾವೇ ನಿರ್ಧರಿಸಬೇಕು. ಆಹಾ, ಯಾರೂ ನಿರ್ಣಯಿಸಬೇಕಾಗಿಲ್ಲ. ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆಯನ್ನೆತ್ತಿದ್ದೇನೆ. ಏನೆಂದು? ಯಾರಿಗೋ? ಮತ್ತಿನ್ಯಾರಿಗೆ? ಸಾರ್ವಭೌಮನಿಗೆ. ಏನೆಂದು?
ಅದನ್ನು ನನ್ನ ಬಾಯಿಂದ ಕೇಳುವ ಬದಲು ಸಾರ್ವಭೌಮ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಮಾವನವರು ಸಲಹೆ ನಿಂತಿದ್ದಾರೆ. ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರುತ್ತದೆ. ಹೌದೌದು, ಅದ್ಭುತವಾದ ನಿನ್ನ ರಾಯಭಾರಕ್ಕೆ ಅದ್ಭುತವಾದ ನಮ್ಮ ಸತ್ಕಾರವಿದೆ. ನಿಮ್ಮ ಈ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಕಾರನಾಗಿಯೇ ಸ್ವೀಕರಿಸುತ್ತೇನೆ. ಸ್ವೀಕರಿಸು ಸಹೋದರ ದುಶ್ಯಾಸನ, ಸಿಂಧೂರಾಜ, ಕರ್ಣ, ಮಾವ ಶಕುನಿ, ಬಂಧಿಸಿರಿ ಕಳ್ಳ ಕೃಷ್ಣನನ್ನ. ಯಾರನ್ನು ಬಂಧಿಸಿರೋ? ಮಂದಮತಿಯರ? ನಿನ್ನಂಗಗಳನ್ನು ಬಂಧಿಸಿ ನಿನ್ನ ದುಡುಗಿಗೆ ತಕ್ಕ ಪಾಠವನ್ನೇ ಕಲಿಸುತ್ತೇವೆ. ಬೀಸಣಿಗೆಯಿಂದ ಗಾಡಿಯನ್ನು, ಮರಳಿನಿಂದ ಸಾಗರವನ್ನು, ಬೆಂಕಿಯಿಂದ ಬಟ್ಟೆಯಿಂದ ಬೆಂಕಿಯನ್ನು ಬಂಧಿಸಲು ಯತ್ನಿಸುತ್ತಿರುವಿರಾ? ಅದು ನಿಮ್ಮಿಂದ ಆಗದು, ಅಸಾಧ್ಯ. ಹಾಗಾದರೆ ಈಗ ನನ್ನನ್ನು ಬಂಧಿಸಿ. ರಾಷ್ಟ್ರೀಯವಾದ ವಿಚಾರಗಳನ್ನು ಮಾತಾಡಬೇಕಾಗಿದೆ ನನ್ನ ಸಂಗಡ. ಬಾಕರ್ಣ. ಪರಮಾತ್ಮ ಹರಿ ಪಾವನ ನಾಮ ಪರಮಾತ್ಮ ಪರಮಾತ್ಮ ಹರಿ ಪಾವನ ನಾಮ ಪರಮಾತ್ಮ ಕರುಣ ಪಾಮರ ನೋಡು ಕೃಪೆಯ ತೋರಿದರಿ ಸ್ವಾಮಿ ಪರಮಾತ್ಮ ಕರುಣ ಪಾಮರ ನೋಡು ಕೃಪೆಯ ತೋರಿದರಿ ಸ್ವಾಮಿ ಪರಮಾತ್ಮ ಹರಿ ಪಾವನ ನಾಮ ಇಳೆಯೋಳು ಜನ್ಮವ ಅರಿಯದೆ ಬಾಳಲಿದೆ ಪರಮಾತ್ಮ ಇಳೆಯೋಳು ಜನ್ಮವ ಅರಿಯದೆ ಬಾಳಲಿದೆ ದೇವದೇವಾನೆ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ ಕರುಣ ದೇವದೇವಾನೆ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ ಹರಿ ಪಾವನ ನಾಮ ಶ್ರೀರಮಣಂ ಅಖಿಲ ಗುಣಗಳಂ ವಾರಿಧಿ ಸೋಮಂ ಸಮಸ್ತ ಜಗದಾನಂದಂ ವಾರಿಜ ಭವದಾತ ಈ ದಾರುಣಿಯೊಳಗೆ ನಿನಗೆ ನಾಂ ಸಮನೆ ಕುಲಹೀನನು ನಾ ಪರಮಾತ್ಮ ಬಳಲಿದ್ದೇನೈ ಸ್ವಾಮಿ ತರುಳನಾದರಿಸಲು ಪರಮಾತ್ಮ
ಮನುಜನ ಪಾಲಿಸಿದೆ. ಪರಮಾತ್ಮ ಕರ್ಣ ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ತ್ರಿಲೋಲನೆ ಅತಿ ಪ್ರೇಮದಿ ನೀಗಾಯೆ. ಪರಮಾತ್ಮ ತ್ರಿಲೋಲನೆ ಅತಿ ಪ್ರೇಮದಿ ಕಾಯ್ವೆ ಕಾಯ್ವೆ. ಪರಮಾತ್ಮ ಹರಿ ಪಾವನ ನಾಮ. ಪರಮಾತ್ಮ ಕರ್ಣ ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆಚರಿಸಲು ಕಾರಣವೇನು ದೇವಾ? ಕರ್ಣ ಕುಲೈನರಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿ ಕಂಡುಬರುವವೇ? ಸರಿಯಾಗಿ ಆಲೋಚಿಸು ಕರ್ಣ. ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವಾ? ಕರ್ಣ ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿಯೇ ನಿನ್ನ ತಾಯಿ, ಸೂರ್ಯನೇ ನಿನ್ನ ಜನಕನು, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರಾಗಬೇಕು. ಪರಮಾತ್ಮ, ತಾವು ಹೇಳುತ್ತಿರುವುದು ಆಶ್ಚರ್ಯವಾಗಿದೆಯಲ್ಲ. ಓಹೋ, ಮರೆತಿದ್ದೆ. ಇದು ಯುದ್ಧ ಕಾಲ. ನೀನಾದರೂ ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತಿರುವೆ ದೇವಾ? ಕರ್ಣ ರಾಜಾದಿರಾಜನೆನಿಸಿ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬೇಕಾದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಲ್ಲ ಕರ್ಣ. ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳ್ಯಾರೆಂದು. ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳ್ಯಾರೆಂದು. ಇಂದು ಅದನಾಪನಿಂದೆಯಲ್ಲಿ ಬೆಂದೆ. ಪರಮಾತ್ಮ, ಎಂದು ಅದನ ಅಪ್ಪನಿಂದೆಯಲ್ಲಿ ಬೆಂದೆ. ಬಂದ ವಿಮೋಚನ ಮಾರ್ಗವನ್ನರಿಯದೆ. ಪರಮಾತ್ಮ, ಬಂದ ವಿಮೋಚನ ಮಾರ್ಗವನ್ನರಿಯದೆ ದೇವಾ. ಶೋಧನೆಗೆ ಪಾಪಿಯಾದೆ ಪರಿತಾಪಗೀಡಾದೆ ದೇವಾ. ಶೋಧನೆಯೇ ಶಾಪ. ಪರಮಾತ್ಮ, ಜನ್ಮ ರಹಸ್ಯದ ಆಂತರ್ಯವರಿತು, ಜನ್ಮದಾತೆಯ ಹೃದಯವರಿತು. ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ, ಕರ್ಣ ಜನ್ಮ ರಹಸ್ಯದ ಆಂತರ್ಯವರಿತು, ಜನ್ಮದಾತೆಯ ಹೃದಯವರಿತು. ಜೀವಿಸಲೇ ಪರಿ ಸಹಜರ ಜೊತೆಗೂಡಿ. ಪರಮಾತ್ಮ, ಜೀವಿಸಲೇ ಪರಿ ಸಹಜರ ಜೊತೆಗೂಡಿ. ಪಾತಕಿ ಜೀವನ ಸಂಕಟ
ಕಾರಣ. ಪರಮಾತ್ಮ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಗೆ ಶಾಪ ಪಾಪಿಯಾದೆ ಪರಿತಾಪ ಗಿರಾದೆ ದೇವಾ ಶೋಧನೆಗೆ ವಿಧಿಶಾಪ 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 ಪರಮಾತ್ಮ ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ಎನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ. ಪಾಂಡು ಕುವರರ ಸೇರುತ್ತ ಪಾಂಡು ಕುವರರ ಸೇರುತ್ತ ದರೆಯನ್ನು ಪೊರೆಯ ಧರ್ಮದಿ ನಿರತ ದರೆಯನ್ನು ಪೊರೆಯ ಧರ್ಮದಿ ನಿರತ ಅನುಜರ ಸೇರೈ ಕರುಣವ ತೋರೈ ಅನುಜರ ಸೇರೈ ಕರುಣವ ತೋರೈ ನೀವಾಳು ಸುರಚಿರ ಶರದರ ಶರಣರ ಪೊರೆವನೆ ಸುರಾಚಿರ ಶರಾದರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆವನೆ ನಾಥನು ಪ್ರೇಮದಿ ಲಾಲಿಸುವೀರ. ದಾನಶೂರನೇ ಕಾಂತಿಯ ಬಿರುದ ದಾನಶೂರನೇ ಕಾಂತಿಯ ಬಿರುದ ಕರೆಸಿಗ ನಿಜ ವರಗುಣಶೀಲ ಕರೆಸಿಗ ನಿಜ ವರಗುಣಶೀಲ ಪರಹಿತ ಪ್ರೇಮಿ ಸುಕೃತ ಕಾಮಿ ಪರಹಿತ ಪ್ರೇಮಿ ಸುಕೃತ ಕಾಮಿ ಬಾಲಿಸ್ಕಾಮಿ ಬಾಲಿಸ್ಕಾಮಿ ಸುರಚಿರ ಶರದರ ಶರಣರ ಪೊರೆವನೆ ಕರ್ಣ ಸುರಚಿರ ಶರದರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆವನೆ ಮಾತನು ಪ್ರೇಮದಿ ಲಾಲಿಸುವೀರ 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 ಲಾಲಿಸುವೀರ. ಕರ್ಣ ನನ್ನ ಮಾತನ್ನು ಸತ್ಯವೆಂದು ನಂಬು. ಸತ್ಯವೆಂದು ನಂಬಲೆ ಸಹಜವಾದವು ಆಧಾರವು ಏನಿದೆ ಸ್ವಾಮಿ? ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳನ್ನು ಉಪದೇಶವಾಗಿ ಪಡೆಯಲು ಅದರೊಂದು ಮಂತ್ರವು ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಕರ್ಣದಲ್ಲಿ ಜಯಿಸಿದೆ. ಲೋಕದ ಅಪವಾದಕ್ಕೆ ಎದುರಿದ ನಿನ್ನ ತಾಯಿಯು ನಿನ್ನನ್ನು ಗಂಗೆಯಲ್ಲಿ ತೇಲಿಬಿಟ್ಟಳು. ಸೂತರ ಕೈಗೆ ಸಿಕ್ಕಿ ಅವರ ಪೋಷಣೆಯಲ್ಲಿ ಬೆಳೆದು ನೀನು ಈಗ ದುರ್ಯೋಧನ ಸ್ಥಾನದಲ್ಲಿ ಮಂಡಲಕ್ಕನಾಗಿರುವೆ. ದುರ್ಯೋಧನ, ಈಗಲೂ ನನ್ನ ಸಂಗಡ ದುರ್ಯೋಧನ. ಆ ದುರ್ಯೋಧನ
ಕೌರವರನ್ನು ಪಾಂಡವರನ್ನು ಸಾಮಂತ ರಾಜರನ್ನು ಓಲೈಸಿಕೊಳ್ಳುತ್ತಾ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡುವಂತೆ ನನ್ನ ಸಂಗಡ ಬಾ ಕರ್ಣ. ಪರಮಾತ್ಮ, ತಾವು ಹೇಳಿದ ಮಾತು ಸತ್ಯವಾಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ಕಂಡಾಗಲೆಲ್ಲ ಹೇ ಸೂತ, ಹೇ ನೀಚ, ಹೇ ಹೀನ ಕುಲದವನೆಂದು ಹೀಯಾಳಿಸುತ್ತಿರುವರಲ್ಲ ದೈವ. ನಾನವರಿಗೆ ಇಂತಹನೆಂಬ ವಿಚಾರವು ತಿಳಿದಲ್ಲವೋ ಪರಮಾತ್ಮ? ತಿಳಿಯದೇ ಕರ್ಣ. ಆ ಪಾಂಡವರಿಗಾಗಲಿ ನಿನ್ನ ತಾಯಿಯಾದ ಕುಂತಿಗಾಗಲಿ ತಿಳಿಯದೇ. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನ ಕಂಡಾಗಲೆಲ್ಲ ಪರಮಾತ್ಮ ಆ ಕರ್ಣನಾರು, ಆತನನ್ನು ಕಂಡರೆ ನನಗೇಕೋ ಮುರುಕ ಉಂಟಾಗುವುದಿಲ್ಲ ಎಂದು ಪದೇ ಪದೇ ಹೇಳುತ್ತಿದ್ದಳು. ಆಕೆಗೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಆಕೆಯು ನಿನ್ನ ನೋಡಲು ಗಂಗಾ ತೀರಕ್ಕೆ ಬರೋಳು. ಆಕೆಯ ಮನಸ್ಸನ್ನು ಇಸಬೇಡ, ಎತ್ತ ಕರುಳು, ಸಂತೋಷಪಡಿಸು. ಕರ್ಣ, ನಾನು ಬಂದು ಬಹಳ ವೇಳೆ ಆಯಿತು, ನಾನಿನ್ನು ಹೋಗಿ ಬರಲೇ? ತಮ್ಮ ಚಿತ್ತವಿದ್ದಂತಾಗಲಿ ಪರಮಾತ್ಮ. ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಸಹೋದರರೇ. ಪಾಂಡುರಾಜ, ಕುಂತಿದೇವಿ, ಮಾದ್ರಿ ದೇವಿಯರು ನನ್ನ ಜನಕ ಜನನಿಯರೇ. ಪರಶುನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರು ಅಪಜಯವನ್ನೇ ಕಾಣದ ಆ ನನ್ನ ಪರಮ ವೈರಿ ಅರ್ಜುನ, ನೀನು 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 ನನ್ನ ಸಹೋದರನೇ. ಅರ್ಜುನ, ಅರ್ಜುನ, ನಿನ್ನನ್ನು ಕೊಲ್ಲುವನೆಂಬುದಾಗಿ ಪ್ರತಿಜ್ಞೆಯನ್ನು ಮಾಡಿರುವೆನಲ್ಲ. ರಣರಂಗದಲ್ಲಿ ನಿನ್ನ ಶಿರಸ್ಸು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲಿ? ಅಯ್ಯೋ ಪಾಪಿ ಕರ್ಣ, ಪಾಂಡುಪುತ್ರನಾಗಿ ಜನಿಸಿ ಪಾಂಡವ ಕುಮಾರರನ್ನೇ ಕೊಲ್ಲಲು ಹೊರಟಿರುವೆಯಲ್ಲ. ಕೊಲಲೇಂ ಪಾಂಡು ಕುಮಾರರಂ ಕೊಲಲೇ, ಕೊಲಲೇಂ ಪಾಂಡು ಕುಮಾರರಂ ನಾಂ ಕೊಲ್ಲಲೇ. ದುರದಳ ತಮ್ಮಂದಿರಂ ಕೊಲ್ಲುವುದೇ, ಕೊಲದಾಂ ಬಿಟ್ಟೊಡೆ ಕೌರವೇಂದ್ರ, ಕೊಲದೆ ರಾಮ್ ಬಿಟ್ಟೊಡೆ ಕೌರವೇಂದ್ರ. ಈ ದಾರುಣಿಯೊಳ್ ಸುಖ ಸಂಪತ್ತಿ ನಿಮ್ ಬಾಳ್ವನೇ. ಚಲದಿಂ ಪಾರ್ಥನರುಂಡವಂ ಥರಿದು, ಚಲದಿಂ ಪಾರ್ಥನರುಂಡವಂ ಥರಿದು ಮಧ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಪಾರ್ಥನ ಘೋರ ಶರಕೆ ನಾಂ ತುತ್ತಾಗಲೇ. ನಾ